MSc in yoga. The 7 institute first semester modern yoga only last 1 month in the sky yoga exercise. So actually I'm a science teacher at Alpha school ಅಂತ ರಾಜಮಂಡ್ರಿಯಲ್ಲಿ ಅನ್ಬೋದು. ಸೊ ಇದು ಎಲ್ಲ ಸಾರಿ ಹೇಳಿದಾಗ ಕಂಪ್ಲೀಟ್ ಒಂದು ಸೈಂಟಿಫಿಕ್ ಆಗಿ ಎಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ ಫುಲ್ ಎಕ್ಸರ್ಸೈಸ್ ಎಲ್ಲ ಫುಲ್ ಆಗಿ ಸೈಂಟಿಫಿಕ್ ಆಗಿದೆ. ಮತ್ತೆ ಇವಾಗ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಬಗ್ಗೆ ಹೇಳ್ತಾ ಇದ್ವಿ. ಸೊ ಯಾವಾಗ ನಾವು ಅದು ನಮ್ಮ ಟಂಗ್ ಪ್ಯಾಲೆಟ್ಗೆ ಕನೆಕ್ಟ್ ಮಾಡ್ತೀವಿ ಆವಾಗ ಅದು ನಾವು ಪ್ರಾಣಿ ಹೀಲಿಂಗ್ ಅಂತ ಕಲ್ತಿದ್ವಿ. ಅದು ಹೇಳ್ತಾರೆ ಅದು ಯಾವಾಗ ಇಲ್ಲಿ ಕನೆಕ್ಟ್ ಆಗುತ್ತೆ ಫುಲ್ ನಮ್ಮ ಬಾಡಿ ಸರ್ಕ್ಯೂಟ್ ಎಲ್ಲ ಕನೆಕ್ಟ್ ಆಗುತ್ತೆ ಅಂತ. ಸೊ ಯಾವ ರೀತಿ ಕನೆಕ್ಟ್ ಆಗುತ್ತೆ ಇದೆಲ್ಲ ವರ್ಕ್ ಆಗಿರೋದು ಆಕ್ಟಿವೇಟ್ ಆಗಿರೋದು ಅದು ಹೋಗಿ ಸರೆಂಡರ್ ಮಾಡೋದು ನನಗೆ ಪಿಟ್ಯುಟರಿ ಗ್ಲ್ಯಾಂಡ್ಗೆ. ಅದು ನಾನು ತಿಳ್ಕೊಂಡಿರೋದು ಇವಾಗ ಸೊ ಅದು ಕನೆಕ್ಟ್ ಆಗಿ ಅದಕ್ಕೆ ನಾವು ಎಲ್ಲ ಸ್ಟ್ರೆಂತ್ ಮತ್ತೆ ಆಕ್ಟಿವೇಶನ್ ಮತ್ತೆ ಕಂಟ್ರೋಲ್ ಪಿಟ್ಯುಟರಿ ಗ್ಲ್ಯಾಂಡ್ಗೆ ಕೊಟ್ಟಿರೋದು. ಯಾವಾಗ ಅದಕ್ಕೆ ನಾವು ಕಂಟ್ರೋಲ್ ಕೊಡ್ತೀವಿ ಟೋಟಲ್ ಹೆಲ್ತ್ ನಮಗೆ ಚೆನ್ನಾಗಾಗುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಸೊ ಇನ್ ಫ್ಯೂಚರ್ ನಾನು ಇದು ಕಂಟಿನ್ಯೂ ಆಗಿ ನಮ್ಮ ಸಮುದಾಯಕ್ಕೋಸ್ಕರನು ಹೆಲ್ಪ್ ಮಾಡೋಕ್ಕೆ ಇದಕ್ಕೆ ಸೇರ್ಕೊಂಡಿದ್ದೀನಿ. ಇನ್ ಫ್ಯೂಚರ್ ಆಲ್ಸೋ ನಾನು ಗೋಯಿಂಗ್ ಟು ವರ್ಕ್ ಫಾರ್ this sky yoga, and I will dedicate my life for sky yoga in future and help my Muslim community also to get included in this sky yoga and make a big change for our community also with the help of Guruji and all our mentors.